ಹಾಯ್ ಹಲೋ ಎಲ್ರಿಗೂ ಜಿ ವಿ ಮೋಟಿವೇಶನ್ ಚಾನಲ್ಗೆ ಸ್ವಾಗತ. ಕೋಪ ಬಂದಾಗ ನಿಮ್ಮ ಮನಸ್ಸು ಹೇಗಾಗುತ್ತೆ ಗೊತ್ತಾ? ಸ್ನೇಹಿತರು ದೂರ ಹೋಗ್ತಾರಾ? ಅಮ್ಮ ಅಪ್ಪ ಮಾತು ಕೇಳಿಸೋದಿಲ್ವಾ? ಇದು ಕೇವಲ ನಿನ್ನ ಕಥೆಯಲ್ಲ, ಇದು ಎಲ್ಲ ಮಕ್ಕಳ ಮನಸ್ಸಿನೊಳಗೆ ನಡೆಯುವ ಸಣ್ಣ ಯುದ್ಧದ ಕತೆ. ಒಂದು ಚಿಕ್ಕ ಬೀಜ, ಅದು ಕೋಪವಾಗಿ ಬೆಳೆದರೆ ನೋವಾಗುತ್ತದೆ, ಪ್ರೀತಿಯಾಗಿ ಬೆಳೆದರೆ ಶಾಂತಿ ತರುತ್ತದೆ. ಈ ಕಥೆಯಲ್ಲಿ ಒಬ್ಬ ಪುಟ್ಟ ಹುಡುಗನ ಜೀವನ ಬದಲಾದ ಕ್ಷಣವನ್ನು ನೀವು ನೋಡ್ತೀರಾ. ಗೌತಮ ಬುದ್ಧರು ಹೇಳಿದ ಮಕ್ಕಳಿಗೆ ಅರ್ಥವಾಗುವ ಮತ್ತು ಅತ್ಯಂತ ಸುಂದರವಾದ ಪಾಠ. ಕೋಪವನ್ನು ಗೆಲ್ಲುವ ರಹಸ್ಯ, ಸ್ನೇಹ, ನಗು, ಶಾಂತಿ ಹೇಗೆ ಬೆಳೆಯುತ್ತದೆ ಎಂಬ ಸತ್ಯ. ಈ ಕತೆ ಮಕ್ಕಳಿಗೆ ಮಾತ್ರ ಅಲ್ಲ, ಮಕ್ಕಳ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲು ಅಪ್ಪ ಅಮ್ಮರಿಗೂ ಒಂದು ಕಣ್ಣೀರಿನ ಪಾಠ. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಶಾಂತಿಯ ಕಥೆಯನ್ನು ಇನ್ನೊಬ್ಬ ಮಗುವಿಗೆ ತಲುಪಿಸಿ. ಮಕ್ಕಳನ್ನು ಭಯದಿಂದಲ್ಲ, ಪ್ರೀತಿಯಿಂದ ಬೆಳೆಸಬೇಕು. ಬುದ್ಧನು ಹೇಳುವಂತೆ, ದ್ವೇಷದಿಂದ ದ್ವೇಷ ನಾಶವಾಗುವುದಿಲ್ಲ, ಪ್ರೀತಿಯಿಂದ ಮಾತ್ರ ನಾಶವಾಗುತ್ತದೆ. ಮಕ್ಕಳ ತಪ್ಪುಗಳಿಗೆ ಕೋಪಗೊಳ್ಳುವ ಬದಲು ಅರ್ಥ ಮಾಡಿಕೊಳ್ಳುವ ಮನಸ್ಸು ಇರಬೇಕು. ಉದಾಹರಣೆಯ ಮೂಲಕ ಶಿಕ್ಷಣ. ಬುದ್ಧನ ಪ್ರಕಾರ ಮಾತಿಗಿಂತ ನಡವಳಿಕೆ ಮುಖ್ಯ. ಮಕ್ಕಳು ಕೇಳುವುದಕ್ಕಿಂತ ನೋಡುವುದರಿಂದ ಹೆಚ್ಚು ಕಲಿಯುತ್ತಾರೆ. ಪೋಷಕರು ಸತ್ಯ, ಶಾಂತಿ, ಸಹನೆ ಪಾಲಿಸಿದರೆ ಮಕ್ಕಳು ಅದನ್ನು ಅನುಸರಿಸುತ್ತಾರೆ. ಶಿಸ್ತು, ಆದರೆ ಹಿಂಸೆ ಇಲ್ಲದೆ. ಬುದ್ಧನ ಅಹಿಂಸೆಯನ್ನು ಯಾವ ರೂಪದಲ್ಲೂ ಒಪ್ಪಲಿಲ್ಲ. ಶಿಕ್ಷೆ ಅಂದರೆ ಹೊಡೆಯುವುದು ಅಲ್ಲ, ತಪ್ಪಿನ ಅರಿವು ಮೂಡಿಸುವುದು. ಸಹನಶೀಲವಾಗಿ, ಶಾಂತವಾಗಿ ತಪ್ಪು ಸರಿ ತಿಳಿಸಬೇಕು. ಸತ್ಯ ಮತ್ತು ನೀತಿಯನ್ನು ಕಲಿಸಬೇಕು. ಮಕ್ಕಳಿಗೆ ಸುಳ್ಳು ಹೇಳಬಾರದು, ಕಳ್ಳತನ ಮಾಡಬಾರದು, ಇತರರಿಗೆ ನೋವು ಕೊಡಬಾರದು. ಇವುಗಳನ್ನು ಕಠಿಣವಾಗಿ ಅಲ್ಲ, ಜೀವನದ ಉದಾಹರಣೆಗಳಿಂದ ಕಲಿಸಬೇಕು. ಆಲೋಚನೆ ಮಾಡಲು ಅವಕಾಶ ಕೊಡಬೇಕು. ಬುದ್ಧನು ಪ್ರಶ್ನೆ ಮಾಡುವ ಮನಸ್ಸನ್ನು ಪ್ರೋತ್ಸಾಹಿಸಿದರು. ಮಕ್ಕಳಿಗೆ ಏಕೆ ಎಂದು ಕೇಳಲು ಅವಕಾಶ ನೀಡಬೇಕು. ಅವರು ಯೋಚಿಸಿ ತೀರ್ಮಾನ ಮಾಡುವಂತೆ ಬೆಳೆಸಬೇಕು. ಅತಿಯಾದ ಆಸೆಗಳಿಂದ ದೂರವಿಡಬೇಕು. ಅತಿಯಾದ ವಸ್ತುಗಳ ಆಸೆಯಿಂದ ದುಃಖ ಬರುತ್ತದೆ ಎಂದು ಬುದ್ಧನು ಹೇಳಿದ. ಮಕ್ಕಳಿಗೆ ತೃಪ್ತಿ, ಸರಳ ಜೀವನ, ಕೃತಜ್ಞತೆ ಇವುಗಳ ಮಹತ್ವ ಕಲಿಸಬೇಕು. ಮನಸ್ಸಿನ ಶಾಂತಿ ಕಲಿಸಬೇಕು. ಧ್ಯಾನ, ಮೌನ, ಸ್ವಯಂ ನಿಯಂತ್ರಣ ಇವು ಮಕ್ಕಳ ಮನಸ್ಸನ್ನು ಬಲಪಡಿಸುತ್ತವೆ. ಇದು ಭವಿಷ್ಯದಲ್ಲಿ ಒತ್ತಡ, ಕೋಪ, ಭಯವನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಅಂತಿಮ ಸಂದೇಶ. ಬುದ್ಧನ ಪ್ರಕಾರ ಒಳ್ಳೆಯ ಮಗು ಎಂದರೆ ಭಯಪಟ್ಟು ನಡೆಯುವವನು ಅಲ್ಲ, ಜಾಗೃತವಾಗಿ ಬದುಕುವವನು. ಪ್ರೀತಿಯಿಂದ ಬೆಳೆಸಿದ ಮಗು ಒಂದು ದಿನ ಪೂರ್ಣ ಮಾನವ ಆಗಿ ಬೆಳೆಯುತ್ತದೆ. ಥ್ಯಾಂಕ್ ಯು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.